ಮಳೆಗಾಲ ಚಳಿಗಾಲ ಅಂದರೆ ಮಕ್ಕಳಿಗೆ ನೆಗಡಿ ಕೆಮ್ಮು ಜ್ವರ ಸ್ಟಾರ್ಟ್ ಆಗೋಗುತ್ತೆ. ನಿಮ್ಮ ಮಕ್ಕಳಿಗೆ ನೆಗಡಿ ಕೆಮ್ಮು ಜ್ವರ ಇದ್ದಾಗ ಅವರಿಗೆ ಈ ಶಿಷ್ಟಾಚಾರಗಳನ್ನು ಪಾಲಿಸಲು ಪ್ರೋತ್ಸಾಹಿಸಿ. ಇದನ್ನು ನಾವು ಕಾಫ್ ಎಟಿಕೆಟ್ಸ್ ಅಂತ ಕರಿತೇವೆ. ಫಸ್ಟ್ ಒನ್, ಮಗು ಸೀನುವಾಗ ಅಥವಾ ಕೆಮ್ಮುವಾಗ ಕರ್ಚೀಫ್, ಕರವಸ್ತ್ರ ಅಥವಾ ದಸ್ತಿ ಬಟ್ಟಿನ ಈ ತರ ಮೂಗು ಮತ್ತು ಬಾಯಿಗೆ ಅಡ್ಡನಾಗಿ ಇಟ್ಕೋಬೇಕು. ಒಂದು ವೇಳೆ ಅವ್ರ ಹತ್ರ ಕರ್ಚೀಫ್ ಇಲ್ಲ ಅಂತಂತಂದ್ರೆ ಈ ರೀತಿ ಮೊಣಕೈನ ಮೂಗು ಮತ್ತು ಬಾಯಿಗೆ ಅಡ್ಡನಾಗಿ ಇಟ್ಕೋಬೇಕು. ಅಂಗೈಯಿಂದ ಮೂಗನ್ನ ಮತ್ತು ಬಾಯಿನ ಮುಚ್ಕೋಬಾರ್ದು. ಅಂಗೈನ ಬಳಸಿದ್ದೇ ಆದರೆ ಅದರಿಂದ ಬೇರೆಯವರಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ. ಸೆಕೆಂಡ್ ಒನ್, ಬೇರೆಯವರ ಮುಖದ ಮೇಲೆ ಕೆಮ್ಮುವುದು ಸೀನುವುದು ಮಾಡಬಾರ್ದು. ಮಕ್ಕಳಿಗೆ ನೆಗಡಿ ಕೆಮ್ಮು ಇದ್ದಾಗ ಮಕ್ಕಳು ಮಾಸ್ಕ್ ಧರಿಸೋದ್ರಿಂದ ಅದು ಬೇರೆಯವರಿಗೆ ಸ್ಪ್ರೆಡ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಮಾಸ್ಕ್ ಬಳಸುವಂತಹ ಒಂದು ಅಭ್ಯಾಸ ತುಂಬಾ ಒಳ್ಳೆಯದು. ಮಕ್ಕಳಿಗೆ ನೆಗಡಿ ಕೆಮ್ಮು ಇದ್ದಾಗ ಅವರ ಫುಡ್, ವಾಟರ್, ಗ್ಲಾಸ್ ಅಥವಾ ಕರ್ಚಿಫ್ನ ಬೇರೆ ಮಕ್ಕಳೊಂದಿಗೆ ಶೇರ್ ಮಾಡೋದು ಬೇಡ. ಫಿಫ್ತ್ ಒನ್, ಎಸ್ಪೆಷಲಿ ಮನೆಯಲ್ಲಿ ಆರಾಮಾಗಿ ಇರುವಂತಹ ಮಕ್ಕಳನ್ನ ನೆಗಡಿ ಕೆಮ್ಮು ಇರುವಂತಹ ಮಕ್ಕಳೊಂದಿಗೆ ಮಲಗಿಸಬೇಡಿ. ಸಿಕ್ಸ್ತ್ ಒನ್, ನೆಗಡಿ ಕೆಮ್ಮು ಇದ್ದಾಗ ಫ್ರೀಕ್ವೆಂಟ್ ಹ್ಯಾಂಡ್ ವಾಷಿಂಗ್ ಒಂದು ಒಳ್ಳೆಯ ಅಭ್ಯಾಸ. ಇದರಿಂದ ಬೇರೆಯವರಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋದು ತುಂಬಾನೇ ಕಡಿಮೆ ಆಗುತ್ತೆ. ಈ ರೀತಿಯಾದ ಒಳ್ಳೆಯ ಅಭ್ಯಾಸವನ್ನ ನಿಮ್ಮ ಮಕ್ಕಳು ಪಾಲಿಸಿದಾಗ ಅವರನ್ನ ನೋಡಿ ಬೇರೆ ಮಕ್ಕಳು ಕೂಡ ಅದನ್ನ ರೂಢಿ ಮಾಡ್ಕೊಳ್ತಾರೆ. ಆಗ ಅವರ ಸ್ಕೂಲ್ ಅಥವಾ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಒಂದು ಆರೋಗ್ಯಕರವಾದ ಕಲ್ಚರ್ ಅಥವಾ ಸಂಸ್ಕೃತಿ ಬೆಳೆಯುತ್ತೆ. ಗುಡ್ ಹ್ಯಾಬಿಟ್ಸ್, ಗ್ರೇಟ್ ಹೆಲ್ತ್. ಟೇಕ್ ಕೇರ್.